ಯು ಡೋಂಟ್ ವರಿ ಡಾರ್ಲಿಂಗ್, ಹೋಗ್ಬಿಟ್ ಬಾ, ಲವ್ ಯು. ಮಂಜ, ನಿನ್ಗೊಂದು ವಿಷಯ ಗೊತ್ತೇನೋ? ಏನ ಶಂಕರ, ಅದು ನಿನ್ ಗರ್ಲ್ ಫ್ರೆಂಡ್ ದಿನಕ್ಕೊಬ್ಬೊಬ್ಬನ ಜೊತೆ ಸುತ್ತಾಡ್ತಾ ಇದ್ದಾಳೆ, ಬುದ್ಧಿ ಹೇಳಕ್ಕಾಗಲ್ವೇನೋ? ಲೇ, ಬುದ್ಧಿ ಹೇಳೋಂತ ಪೌಳೇನ ಮಾಡಿದಾಳೆ? ನಿನ್ನೆ ಆ ತರಕಾರಿ ನಾಗನ್ ಜೊತೆ ಸಿನಿಮಾಗ್ ಹೋಗಿದ್ದಾಳೆ. ಹೋಗ್ಲಿ ಬಿಡು. ಮೊನ್ನೆ ಆ ಬೇಕರಿ ಬಾಬು ಇದಾನಲ್ಲ, ಅವನ ಜೊತೆ ಶಾಪಿಂಗ್ ಎಲ್ಲ ಹೋಗಿ ಬಂದಿದ್ದಾಳೆ. ಸುತ್ತಾಡ್ಕೊಂಡ್ಬರ್ಲಿ ಬಿಡು. ಲವರ್ ಅಂತೀಯ, ಬುದ್ಧಿ ಹೇಳಕ್ಕಾಗಲ್ವೇನೋ ಅವಳಿಗೆ? ಲೇ ಶಂಕರ, ಎಲ್ರು ತರ ನೀನು ತಪ್ಪು ತಿಳ್ಕೊಂಡಿದ್ಯ ಕಣೋ. ನಾನು ಏನಕ್ಕೆ ಹಿಂಗೆ ಮಾಡ್ತೀಯ ಅಂತ ಅವಳನ್ನ ಕೇಳಕ್ಕೆ ಹೋಗಿದ್ದಾಗ ಅವಳು ಹೇಳಿದ್ದು ಮಾತು ಕೇಳಿದ್ಮೇಲೇ ಅವಳು ನನ್ನ ಎಷ್ಟು ಡೀಪಾಗಿ ಲವ್ ಮಾಡ್ತಾಳೆ ಅಂತ ನನಗೆ ಅರ್ಥ ಆಗಿದ್ದು. ಏನಪ್ಪ ಹೇಳಿದ್ಲು ಅವಳು? ಅವಳು ಹೇಳಿದ್ಲು, ಹೆಣ್ಮಕ್ಳನ್ ಮೇಲೆ ತುಂಬ ಖರ್ಚಿರುತ್ತೆ, ನಿನ್ನ ಲವ್ ಮಾಡ್ತಾ ಇದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ಎಲ್ಲ ಖರ್ಚು ನಿನ್ನ ಕೈಲೇ ಮಾಡಿಸಿದ್ರೆ ಅದು ತಪ್ಪಾಗುತ್ತೆ, ಅದಕ್ಕೆ ಈ ಥರ ಎಲ್ಲ ಶೇರ್ ಮಾಡಿಕೊಂಡು ನಿನ್ನ ಕಷ್ಟದಲ್ಲಿ ನಾನು ಭಾಗಿಯಾಗ್ತಾ ಇದ್ದೀನಿ ಅಂತ ಹೇಳಿದ್ಲು. ಅವಳು ಹೇಳಿದ್ದು ನಿನಗೆ ಈ ತರ ಅರ್ಥ ಆಯ್ತಾ? ಲೋ ಮಂಜ, ನಿನ್ನೆ ಮೊನ್ನೆ ಬಂದಿರೋ ನಾಗಬಾಬುನೇ ನಿನ್ ಗರ್ಲ್ ಫ್ರೆಂಡ್ಗೋಸ್ಕರ ಅಷ್ಟೆಲ್ಲ ಮಾಡ್ಬೇಕಾದ್ರೆ ನಾನು ನೀನು ಚಡ್ಡಿ ಹಾಕಕ್ ಮೊದ್ಲಿಂದಾನೇ ಕುಚ್ಚುಕು ಫ್ರೆಂಡ್ಸ್. ಹಿಂಗಿರುವಾಗ ನಾನು ನಿನ್ ಗರ್ಲ್ ಫ್ರೆಂಡ್ಗೆ ಇನ್ನೆಷ್ಟು ಮಾಡ್ಬೇಕು? ಇನ್ಮೇಲೆ ನಿನ್ ಗರ್ಲ್ ಫ್ರೆಂಡ್ಗೆ ಯಾವ ಬಟ್ಟೆ ಬೇಕಂದ್ರೆ ನಾನು ಕೊಡಿಸ್ತೀನಮ್ಮ. ಬ್ಯೂಟಿ ಪಾರ್ಲರ್ ಖರ್ಚು ತಿಂಗಳಿಗೆ ಎಷ್ಟನ ಬರ್ಲಿ ನಾನು ಕೊಡ್ತೀನಮ್ಮ. ಅಷ್ಟೇ ಅಲ್ಲ ಕಣೋ, ಗೋವಾ ಊಟಿ ಕೊಡಕನಲ್ಲಿ ಎಲ್ಲೇ ಹೋಗ್ಬೇಕಂದ್ರು ನಾನ್ ಜೊತೆಗೆ ಹೋಗಿ ಸುತ್ತಾಡ್ಸ್ಕೊಂಡ್ ಬರ್ತೀನಿ ಕಣೋ. ಒಟ್ನಲ್ಲಿ ನೀನು ಅವಳನ್ನ ಮದುವೆ ಆಗ ತನಕ ನಾನ್ ಕಣ್ಣಲ್ಲಿ ಕಂಡಿಟ್ಟು ನೋಡ್ಕೊಂತೀನಿ ಕಣೋ. ಇನ್ನು ನೀನು ಹೂ ಅಂದ್ರೆ ಮದುವೆ ಆದ್ಮೇಲೂ ಹಂಗಲ್ಲಮ್ಮ, ಫ್ರೆಂಡ್ಸ್ ಫ್ರೆಂಡ್ಸ್ ತರ ಇರೋಣ ಅಂತ ಹೇಳ್ತಾ ಇದ್ದೆ ಅಷ್ಟೇ. ಹಲೋ ಶಂಕರ, ನಿನ್ ತರ ಫ್ರೆಂಡ್ಸ್ ಸಿಗಕ್ಕೆ ನಾನು ಏಳೇಳು ಜನ ಪುಣ್ಯ ಮಾಡಿದ್ದೆ ಕಣೋ. ನಡೆಯೋ, ಈಗಲೇ ಫೋನ್ ಮಾಡಿ ಅವಳಿಗೆ ನಿನ್ ಬಗ್ಗೆ. ಏ ಫೋನ್ ಏನಕ್ಕೆ, ನಿನ್ನೆ ಕರ್ಕೊಂಡೋಗಿ ಡೈರೆಕ್ಟ್ ಆಗಿ ಅವಳನ್ನೇ ಪರಿಚಯ ಮಾಡಿಸ್ಕೊಟ್ಬಿಡ್ತೀನಿ. ಓ